ಯಾವಾಗೂ ಜಗಳ ಆಡ್ತಾ ಇದ್ವಿ, ಮನೆಯಿಂದ ಕಳ್ಸೋಣ ಅಂತಾನೆ ಎಲ್ಲಾರ್ಗು ಹೇಳ್ಕೊಂಡು ಬರ್ತಿದ್ದೆ. ಸ್ಟಿಲ್ ಇವತ್ತು ತುಂಬಾ ಬೇಜಾರಾಗ್ತಿದೆ. ಅಳ್ಬೇಡ, ಖುಷಿಯಾಗಿರು. ಅವ್ರ ಜೊತೆ ಜಗಳ ಆಡು, ಬಟ್ ಸ್ಟಿಲ್ ಬೇಗ ಪ್ಯಾಚಪ್ ಮಾಡ್ಕೋ. ವಧುವಲ್ಲು ಹೊಸಲವಲವಿಕೆ, ವಧುವರ ರಾಶೆ ಚಡಪಡಿಕೆ, ಮದುವೆ ಎಂಬ ಸಂಭ್ರಮಕ್ಕೆ, ಹಸಿರು ಚಪ್ಪರ ಅಂಗಳಕ್ಕೆ, ಹೊಸ ಹೊಂಬಾಳೆ ಸ್ವಾಗತಕ್ಕೆ, ಬೆಳಗಾನೆ ಇಡಿ ಬಳಗಾನೆ ತಾನೆ ತನ್ನನ್ನೇ ತಂದನ್ನೇ ಆಡಿದೆ ಸಂಭ್ರಮಕ್ಕೆ. ದಿವ್ಯಶ್ರೀ ನನ್ನ ದೊಡ್ಡ ಮಗಳು. ಎಲ್ಲ ನಮ್ಮ ಸ್ನೇಹಿತರೆಲ್ಲ ಸಿಕ್ಕಿದ್ರೆ ಹೆಣ್ಮಕ್ಕು ಮಗಳು ಅಂತೆಲ್ಲ ಕರೀತಾರೆ ಅಂದರೆ ಅವ್ರ ಅಮ್ಮನ ಹೆಸರು ಹೇಳಲ್ಲ. ಅವ್ನು ಅವ್ರ ಅಮ್ಮಗೆ ಸ್ವಲ್ಪ ಸಿಟ್ಟು. ನನ್ನ ಹೆಸರು ಹೇಳಲ್ಲ, ನಮ್ಮ ಅಪ್ಪಾಜಿ ಹೆಸರು ಹೇಳ್ತಾರೆ ಅಂತ ಹಂಗಂತ ಹೇಳಿದ್ರೆ ನಮ್ಮ ಮನೇಲಿ ನನ್ನಂಗಿದಲ್ಲ ಅದು ಇದೇಳಲ್ಲ, ಅದಕ್ಕೆ ಹಂಗಂತ ಕರ್ಕೊಂಡು ಸಮಾಧಾನ ಮಾಡೋದು ನಮ್ಮ ಮನೆಯವರಿಗೆ. ನಾನು ಅದಕ್ಕೆ ಪ್ರೀತಿಯಿಂದ ಅವಳನ್ನ ನಾನು ದಿವೇಣ ಅಂತಲೇ ಕರೆಯೋದು. ಹ್ಯಾಪಿ ಮ್ಯಾರೇಜ್ ಲೈಫ್ ಮಗಳೇ, ಆಲ್ ದ ಬೆಸ್ಟ್. ಹೊಸ ಹೊಂಬಾಳೆ ಸ್ವಾಗತಕ್ಕೆ, ಬೆಳಗಾನೆ ಇಡಿ ಬೆಳಗಾನೆ ತಾನೆ ತಂದನ್ನೇ ಆಡಿದೆ ಸಂಭ್ರಮಕ್ಕೆ. ತಾರೆ ನೋಟ ಏನೇನೋ ಹೇಳುತ್ತಿದೆ, ತಾರೆಯಂತೆ ತುಟಿಯಲ್ಲಿ ನಗುವಿದೆ, ಕಾಯ ವಿರಹ ಹೇಳಿಕೊಡುವ ಕವಿತೆ, ಶಾಸ್ತ್ರದೊಳಗೆ ಹಣೆ ಭಾಷೆ ಅಡಗಿದೆ. ದಿವ್ಯಾ ಕೇಳಿಸ್ತಾ ಇಲ್ಲ. ದಿವ್ಯಾ ಕೇಳಿಸ್ತಾ ಇಲ್ಲ. ಕೇಳ್ತಾ ಇಲ್ಲ. ಎವರ್ ಲಾಸ್ಟಿಂಗ್ ಮೆಮೊರಿ. ಎಲ್ರಿಗೂ ಗೊತ್ತು, ನೀನು ನನ್ನ ಜಗ್ಗೊಳಗಡೆ ಕೈ ಇಡ್ಸ್ಬಿಟ್ಟು ಕೈ ಪಚ್ಚಿ ಮಾಡ್ಬಿಟ್ಟು ಪಕ್ಕದ ಮನೆ ಕರ್ಕೊಂಡು ಹೋಗ್ಬಿಟ್ಟು ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳಿದ್ದು. ಆಮೇಲೆ ಪಕ್ಕದ ಮನೆ ಅಂಕಲ್ ನೋಡ್ಬಿಟ್ಟು ಅಪ್ಪಂಗೆ ಹೇಳಿದ್ದು. ಹ್ಯಾಪಿ ಮ್ಯಾರಿಡ್ ಲೈಫ್ ದಿವ್ಯ, ದರ್ಶನ್ ಬಾವ. ಖುಷಿಯಾಗಿರಿ.